ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಎಲ್ಲರೂ ಹೇಗಿದ್ದೀರಿ? ಇವತ್ತು ಸ್ವೀಟ್ ಕಾರ್ನಲ್ಲಿ ಒಂದು ಸಿಂಪಲ್ ಆಗಿರೋ ಒಂದು ಬಾಯ್ಲ್ಡ್ ಸ್ವೀಟ್ ಕಾರ್ನ ಹೇಗೆ ತಿನ್ನೋದು ಅಥವಾ ಸಪ್ಪೆಯಾಗಿ ತಿನ್ನೋ ಬದಲಾಗಿ ಹೇಗೆ ಇನ್ನೊಂದು ಸ್ವಲ್ಪ ಮಸಾಲೆಗಳನ್ನ ಆ್ಯಡ್ ಮಾಡ್ಕೊಂಡು ತಿನ್ನೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಸ್ವೀಟ್ ಕಾರ್ನ್ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ತನಕ ಸ್ವೀಟ್ ಕಾರ್ನ್ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಮಳೆಗಾಲದಲ್ಲಿ ಇಂಥ ಸ್ವೀಟ್ ಕಾರ್ನ್ ಏನಾದರೂ ಸಿಕ್ಬಿಟ್ರೆ ಆಹಾ, ಬಾಯಿ ಚಪ್ಪರಿಸ್ಕೊಂಡು ತಿಂತಾರೆ ಎಲ್ಲರೂ. ನಾವು ತೋಟದಿಂದ ಸ್ವೀಟ್ ಕಾರ್ನ ತಂದಿದ್ದರು. ಸೊ ಮೇಲ್ಗಡೆ ಸಿಪ್ಪೆಯನ್ನೆಲ್ಲ ತೆಗೆದ್ಬಿಟ್ಟು ಒಂದು ಸ್ವೀಟ್ ಕಾರ್ನಲ್ಲಿ ಎರಡೆರಡು ಭಾಗಗಳನ್ನ ಮಾಡಿ ಸ್ವಲ್ಪ ನೀರಿಗೆ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡೋಕ್ಕಿಟ್ಟೆ. ನೋಡಿ, ಬಾಯ್ಲ್ ಮಾಡೋಕ್ಕಿಂತ ಮುಂಚೆ ವೈಟ್ ಆಗಿತ್ತು. ಬಾಯ್ಲ್ಡ್ ಆದಮೇಲೆ ನೋಡಿ ಹೇಗೆ ಸ್ವೀಟ್ ಕಾರ್ನು ಯೆಲ್ಲೋಯಿಶ್ ಆಗಿಬಿಟ್ಟಿದೆ. ಚೆನ್ನಾಗಿ ಒಂದು 15ರಿಂದ 20 ನಿಮಿಷ ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ಬಾಯ್ಲ್ ಆಗಿಲಿ. ನೋಡಿ ಹೇಗಾಗಿದೆ ಸ್ವೀಟ್ ಕಾರ್ನ್ ಅಂತ. ಬಿಸಿ ಬಿಸಿ ಇದೆ, ತುಂಬ ಸುಡ್ತಾ ಇದೆ. ಇದಕ್ಕೆ ಮತ್ತೇನಿಲ್ಲ, ಸ್ವಲ್ಪ ನಿಂಬೆಹಣ್ಣು ಮತ್ತು ಸ್ವಲ್ಪ ಬೆಣ್ಣೆಹಣ್ಣು ಸವರ್ಬಿಟ್ಟು ಎಲ್ಲ ಕಡೆ ಸವರ್ಬಿಟ್ಟು ಸ್ವಲ್ಪ ಕೊತ್ತಂಬರಿನ ಉದುರಿಸ್ಬಿಟ್ಟು ಕೊಡ್ತಾಯಿದ್ರೆ ಖಂಡಿತ ತುಂಬ ಚೆನ್ನಾಗಿರುತ್ತೆ. ನೋಡಿ, ನನ್ನ ಮಗಳು ತಿಂತಾ ಇದ್ದಾಳಲ್ಲಿ ಹೇಗಿದೆ ಅಂತ ಕೇಳೋದಕ್ಕೆ ಸೂಪರಾಗಿದೆ ಅಂತ ಅಂದ್ಲು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ.